السلام عليكم ورحمة الله. الحمد لله والصلاة والسلام على رسول الله وعلى آله وصحبه وسلم. اللهم رب اشرح لي صدري ويسر لي أمري واحلل عقدة من لساني يفقه قولي. ಪ್ರೀತಿಯ ಸಹೋದರರೇ ಸಹೋದರಿಗಳೇ, ಇಂದು ನಮ್ಮ ಸಮಾಜದಲ್ಲಿ ಸೌಂದರ್ಯದ ಕಾರಣವನ್ನಿಟ್ಟುಕೊಂಡು ಅಥವಾ ಆ ಒಂದು ದೃಷ್ಟಿಕೋನದಲ್ಲಿ ನಮ್ಮ ಹಲವಾರು ತಾಯಂದಿರು ಮಗುವಿಗೆ ಎದೆಹಾಲನ್ನು ಉಣಿಸುವುದರಿಂದ ಹಿಂದಕ್ಕೆ ಸರಿಯುತ್ತಾ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಅದಕ್ಕೆ ಬದಲಾಗಿ ಮಗುವಿನ ಪೋಷಕ ಪೂರೈಕೆ ಆಹಾರದ ಪೊಟ್ಟಣಗಳನ್ನು ಅದರ ಆಹಾರವನ್ನು ನೀಡುವುದನ್ನು ನಾವು ನೋಡ್ತಾ ಇದ್ದೇವೆ. ಉದಾಹರಣೆಗೆ ಅಮೂಲ್ ಸ್ಪ್ರೇ, ಲ್ಯಾಕ್ಟೋಜನ್, ನೆಸ್ಟೋಜನ್, ಸಿರ್ಲ್ಯಾಕ್, ನ್ಯಾನ್, ಮೆಡೋಮಿಲ್, ಫ್ಯಾರೆಕ್ಸ್, ಸಿಮಿಲ್ಯಾಕ್, ಡೆಕ್ಸೋಲ್ಯಾಕ್ ಮುಂತಾದ ಪೊಟ್ಟಣಗಳನ್ನು ಇದಕ್ಕೆ ಬದಲಾಗಿ ಬಳಸ್ತಾ ಇರುವ ನಾವು ಅದರಲ್ಲಿರುವಂತಹ ಒಂದು ಸೂಚನೆಯನ್ನು ನೋಡದೆ ಹೋಗಿರುವುದು ದುರಂತ. ಅಲ್ಲಿ ಬರೆದಿರುವುದು ಮದರ್ಸ್ ಮಿಲ್ಕ್ ಈಸ್ ಬೆಸ್ಟ್ ಫಾರ್ ಯುವರ್ ಬೇಬಿ. ಈ ಒಂದು ಮಹತ್ತರವಾದಂತಹ ಸಂದೇಶವನ್ನು ನಮ್ಮ ತಾಯಂದಿರು ಕಡೆಗಣಿಸಿರುವುದು ದುರಂತವಾಗಿದೆ. ಇಂದು ವೈದ್ಯರು ಕೂಡ ಮಗುವಿಗೆ ತಾಯಿಯ ಎದೆಹಾಲನ್ನು ಉಣಿಸಬೇಕೆಂದು ಪ್ರೋತ್ಸಾಹವನ್ನು ನೀಡುತ್ತಾ ಇದ್ದಾರೆ. ಯಾಕೆಂದರೆ ತಾಯಿಯ ಎದೆಹಾಲು ಉತ್ಕೃಷ್ಟವೂ ರೋಗಾಣುಮುಕ್ತವೂ ಆಗಿದೆ. ದನ, ಆಡು, ಒಂಟೆ ಇತ್ಯಾದಿಗಳ ಹಾಲನ್ನು ತಾಯಿಯ ಎದೆಹಾಲಿನೊಂದಿಗೆ ಸಾದೃಶ್ಯಪಡಿಸಲು ಸಾಧ್ಯವೇ ಇಲ್ಲ. ಯಾಕೆಂದರೆ ದನ, ಆಡು, ಒಂಟೆ ಇತ್ಯಾದಿಗಳ ಹಾಲು ಕೆಲವೊಮ್ಮೆ ಆ ಮಗುವಿಗೆ ಉಸಿರಾಟದ ಅಥವಾ ಜೀರ್ಣಾಂಗ ವ್ಯವಸ್ಥೆಯ ತೊಂದರೆಯನ್ನುಂಟು ಮಾಡಬಹುದು. ಆದರೆ ತಾಯಿಯ ಎದೆಹಾಲು ಈ ಕಾರಣಗಳಿಂದ ಮುಕ್ತವಾಗಿದೆ. ಬಾಟಲಿ ಹಾಲನ್ನು ಉಣಿಸಿ ಬೆಳೆದಂತಹ ಮಗು ಮತ್ತು ತಾಯಿಯ ಎದೆಹಾಲನ್ನು ಕುಡಿದು ಬೆಳೆದಂತಹ ಮಗುವಿನ ಆರೋಗ್ಯದ ಬೆಳವಣಿಗೆಯಲ್ಲಿ ವ್ಯತ್ಯಾಸವನ್ನು ನೋಡಲು ಸಾಧ್ಯ. ಇನ್ನು ಅದೇ ರೀತಿ ತಾಯಿಯ ಎದೆಹಾಲಿನಲ್ಲಿ ಪ್ರೋಟೀನ್, ಕೊಬ್ಬಿನಾಂಶ, ಖನಿಜಾಂಶ ಹಾಗೂ ಜೀವಸತ್ವಗಳಿಂದ ಕೂಡಿದವುಗಳನ್ನು ಆಗಿದೆ ಎಂಬುದು ಇಂದು ವೈದ್ಯಕೀಯ ಶಾಸ್ತ್ರವು ದೃಢಪಡಿಸಿದೆ. ಇನ್ನು ಅದೇ ರೀತಿ ತಾಯಿ ಎದೆಹಾಲಿನ ತಾಪಮಾನವು ಮಗುವಿನ ಅಗತ್ಯಕ್ಕೆ ತಕ್ಕಂತಿರುತ್ತದೆ. ತಾಯಿ ಮತ್ತು ಮಗುವಿನ ಒಂದು ಮಾನಸಿಕ ಅವಸ್ಥೆಯ ಮಹತ್ವರವಾದಂತಹ ಒಂದು ವಿಚಾರವೇನೆಂದರೆ ತಾಯಿ ಮತ್ತು ಮಗುವಿನ ನಡುವೆ ಮಾನಸಿಕ ಮತ್ತು ಆಸರೆಯುಕ್ತ ಆರೈಕೆಯ ಸಂದರ್ಭವನ್ನು ತಾಯಿಯ ಎದೆಹಾಲು ವೃದ್ಧಿಸುತ್ತದೆ, ಅದಕ್ಕೆ ಅವಕಾಶವನ್ನು ಮಾಡಿಕೊಡುತ್ತದೆ. ಇದು ಮಗುವಿನ ವ್ಯಕ್ತಿತ್ವದ ಬೆಳವಣಿಗೆಗೆ ಬುನಾದಿಯಾಗಿದೆ. ನೀವು ನೋಡಿರಿ, ಇಲ್ಲಿ ತಾಯಿಯು ತನ್ನ ಎದೆಹಾಲನ್ನು ಉಣಿಸುತ್ತಿರುವಂತಹ ಸಂದರ್ಭದಲ್ಲಿ ಮಗುವಿಗೆ ನೀಡುವಂತಹ ಆ ಒಂದು ಮುತ್ತು ಕೂಡ, ಆ ಒಂದು ಚುಂಬನವು ಕೂಡ ಮಗುವಿನ ವ್ಯಕ್ತಿತ್ವವನ್ನು ಬೆಳೆಸುವುದರಲ್ಲಿ, ಆ ಮನೋಸಾಮರ್ಥ್ಯವನ್ನು ಬೆಳೆಸುವುದರಲ್ಲಿಯೂ ಕೂಡ ಅತಿ ಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಈ ಎಲ್ಲ ಕಾರಣಕ್ಕಾಗಿಯೇ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಮಗುವಿಗೆ 2 ವರ್ಷಗಳ ಕಾಲ ಎದೆಹಾಲನ್ನು ಉಣಿಸಬೇಕು ಎಂದು ಜಾಗೃತಿ ಮೂಡಿಸುವಂತಹ ಹಲವಾರು ಕಾರ್ಯಕ್ರಮಗಳನ್ನು ವಿಶ್ವದೆಲ್ಲೆಡೆ ನಡೆಸುತ್ತಾ ಬಂದಿದೆ. 21ನೇ ಶತಮಾನದಲ್ಲಿ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ನ ಈ ಹೇಳಿಕೆಗಳು ಇಂದಿನ ಆಧುನಿಕ ಸಂಶೋಧನೆಯ ಪ್ರತಿಫಲವಾಗಿದೆ. ಆದರೆ 14 ಶತಮಾನಗಳ ಹಿಂದೆ ವೈಜ್ಞಾನಿಕವಾಗಿ ಬೆಳವಣಿಗೆ ಹೊಂದಿರದ ಅಂಧಕಾರ ಕವಿದ ಆ ಜನತೆಗೆ ನಿರಕ್ಷರಿಯಾದಂತಹ ಪ್ರವಾದಿಯ ಮೂಲಕ ಸೃಷ್ಟಿಕರ್ತನು ಅವತೀರ್ಣಗೊಳಿಸಿದಂತಹ ದಿವ್ಯ ಕುರ್ಆನಿನ 2ನೇ ಅಧ್ಯಾಯದ 233ನೇ ಸೂಕ್ತದಲ್ಲಿ ಕಲಿಸಿಕೊಡುತ್ತಾ ಇರುವುದು ಔಝು ಬಿಲ್ಲಾಹಿ ಮಿನ ಶೈತಾನುರ್ ರಜೀಮ್ ವಲ್ ವಾಲಿದಾತು ಯುರ್ದಿನ ಔಲಾದಹುನ್ನ ಹೌಲೈನಿ ಕಾಮಿಲೈನ್. ತಾಯಂದಿರು ತಮ್ಮ ಶಿಶುಗಳಿಗೆ 2 ವರ್ಷ ಪೂರ್ತಿಯಾಗಿ
ಎದೆಹಾಲನ್ನು ಉಣಿಸಲಿ ಅಂತ ಅಲ್ಲಿ ತಾಕೀತು ಮಾಡ್ತಾ ಇದೆ. ಹೌದು, ಖಂಡಿತವಾಗಿಯೂ ಇದು ಈ ಕುರ್ಆನ್ ದೈವಿಕ ಗ್ರಂಥ ಎಂಬುದನ್ನು ಮತ್ತೊಮ್ಮೆ ದೃಢಪಡಿಸಿದೆ. ಪೂರಕವಾಗಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರು ಅವರ ಬೋಧನೆಯು ಕಲಿಸಿಕೊಡುತ್ತಾ ಇರುವುದೇನೆಂದರೆ ಎದೆಹಾಲು ಮಗುವಿನ ಹಕ್ಕಾಗಿದೆ. ಆದ್ದರಿಂದ ಈ ಪ್ರವಾದಿಯ ಮಾತುಗಳು ಮಕ್ಕಳ ಹಕ್ಕನ್ನು, ಮಾನವೀಯ ಹಕ್ಕನ್ನು ಎತ್ತಿ ಹಿಡಿಯುವುದನ್ನು ನಮಗೆ ನೋಡಲು ಸಾಧ್ಯವಾಗಿದೆ. ಖಂಡಿತವಾಗಿಯೂ ಈ ನಿಟ್ಟಿನಲ್ಲಿ ನಮ್ಮ ತಾಯಂದಿರು ಗಮನಹರಿಸಬೇಕು. ಮಗುವಿನ ಬೆಳವಣಿಗೆಯ ದೃಷ್ಟಿಯಿಂದ ತಾಯಿಯ ಎದೆಹಾಲು ಅತ್ಯಮೂಲ್ಯವಾದಂತಹ ಒಂದು ಅಂಶವಾಗಿದೆ ಎಂಬುದನ್ನು ನಾವು ಮರೆಯದಿರೋಣ. ಸೃಷ್ಟಿಕರ್ತನು ನಮ್ಮೆಲ್ಲರನ್ನ ಅನುಗ್ರಹಿಸಲಿ. ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್ ವ ರಹ್ಮತುಲ್ಲಾಹ್.